ಹೇಳ್ತೀನಿ. ಹೊಟ್ಟೆ ಕೂಳಿಲ್ಲಾರ್ದ ಓಣಿ ಓಣಿ ಲಾಭ ಲಾಭ ಹೊಯ್ಕೊಂತ ಬಂದಿ ಮತ್ತ ಪ್ರಚಾರ ಸುದ್ದಿ ತೆಗಿತೀಯ. ಒಂದು ನಾಲ್ಕಕ್ಕೆ ಎದ್ದು ಬಂದೇನೆ, ಯಾರು ಬರ್ತಾರ ಬರಬಹುದು ಬರ್ತಾರ ತಡೀಲಿ. ಯಾವಾಗ ಗಂಡುಗಳ ಹೊಲ ಕಲಾಭಿಮಾನಿಗಳಲ್ಲಿ ವಿನಂತಿ. ಶ್ರೀ ಗುರು ಕುಮಾರೇಶ್ವರ ನಾಟ್ಯ ಸಂಘ ನವಲಗುಂದ ಅಂತ ಸಂಸ್ಥೆ, ನಮ್ಮದೇ ಸಂಸ್ಥೆ. ನಾನೇ ಆ ಸಂಸ್ಥೆಯನ್ನ ಮಾಡಿದ್ದೀನಿ. ಮೂಲತಃ ನಾನು ನವಲಗುಂದದವನೇ, ನಿಮ್ಮೂರಿನ ಮಗ, ನಿಮ್ಮೂರಿಗೆ ಬಂದಿದ್ದೀನಿ. ನಮ್ಮ ಸಂಸ್ಥೆ ಪ್ರಾರಂಭವಾಗಿ ಆಗಲೇ 10 ವರ್ಷ ಆಯ್ತು. 10 ವರ್ಷದಿಂದ ನಾನು ನವಲಗುಂದ ಕ್ಯಾಂಪ್ ಮಾಡಿದ್ದಿಲ್ಲ. ಈಗ ತಮ್ಮೆಲ್ಲರ ಆಶೀರ್ವಾದ ಪಡಿಲಿಕ್ಕೆ ಅಂತ ಒಂದು ಮಗುವನ್ನ, ಅಂದ್ರೆ ನನ್ನ ಸಂಸ್ಥೆಯನ್ನ 10 ವರ್ಷದ ನಂತರ ತಮ್ಮಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ನಾಟಕ ಪ್ರದರ್ಶನವನ್ನು ನೀಡ್ತಾ ಇದ್ದೀನಿ. ಇವತ್ತು ನವಲಗುಂದದ ನಾಗಲಿಂಗಜ್ಜನ ಮಠದ ವೀರೇಂದ್ರ ಸ್ವಾಮಿಗಳು ಬಂದು ಉದ್ಘಾಟನೆಯನ್ನ ಮಾಡಿದರು. ಹಾಗೂ ಹಲವಾರು ಗಣ್ಯ ವ್ಯಕ್ತಿಗಳು ಬಂದಿದ್ರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಮಾಡಿ ಚಾಲನೆಯನ್ನ ನೀಡಿ ಹೋಗಿದ್ದಾರೆ. ಕಾರಣ ಕಲಾಭಿಮಾನಿಗಳು ನವಲಗುಂದಕ್ಕೆ ಬಂದಂತಹ ಈ ಸಂಸ್ಥೆ ನಮ್ದಲ್ಲ, ನಿಮ್ದು. ಸಂಸ್ಥೆಯಲ್ಲಿ ದುಡಿತಕ್ಕಂತಹ ಕಲಾವಿದರೆಲ್ಲ ತಮ್ಮವರು, ತಮ್ಮ ಮಕ್ಕಳು ಅಂತ ತಿಳಿದು ತನುಮನ ಧನದಿಂದ ಆಶೀರ್ವಾದವನ್ನ ಮಾಡಬೇಕು. ಇನ್ನು ಕೆಲವೇ ದಿನಗಳಲ್ಲಿ, ಅಂದ್ರೆ ನಾನು ನವಲಗುಂದ ಕ್ಯಾಂಪ್ ಮಾಡಿದಂತಹ ಉದ್ದೇಶ ನಾಗಲಿಂಗಜ್ಜನ ಮಠದ ಆರಾಧನೆ ಬಂತು. ಮುಂದೆ ಒಂದು 10-12 ದಿವಸಕ್ಕೆ ನಾಗಲಿಂಗಜ್ಜನ ಮಠದ ಆರಾಧನೆ ಇದೆ. ಆ ಆರಾಧನೆಯನ್ನ ಮುಂದಿಟ್ಕೊಂಡು ನಾನು ನವಲಗುಂದ ಕ್ಯಾಂಪ್ ಮಾಡಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ. ಜಾತ್ರೆಗೆ ಬಂದಂತಹ ಪ್ರತಿಯೊಬ್ಬ ಕಲಾಭಿಮಾನಿಗಳು ನಾಟಕವನ್ನು ವೀಕ್ಷಿಸಿ ನಿಮ್ಮೂರಿನ ಮಗನನ್ನ ಹರಿಸಿ ಬೆಳೆಸಿ ಈ ಕಂಪನಿ ನವಲಗುಂದದ್ದೇ 10 ವರ್ಷ ಅಲ್ಲ, ಇದು 100 ವರ್ಷ, 1000 ವರ್ಷ ಬದುಕಿ ಬಾಳುವಂತಹ ಆಶೀರ್ವಾದವನ್ನ ತಾವು ಮಾಡಬೇಕು. ತಾವು ಮಾಡಿ ಆಶೀರ್ವಾದವನ್ನು ಮಾಡಿದ್ರೆ ಸಂಸ್ಥೆ ಬದುಕತ್ತೆ, ಕಲಾವಿದರು ಬದುಕ್ತಾರೆ ಅಂತ ಹೇಳುತ್ತಾ ಆರಾಧನೆಗೆ ಮತ್ತೆ ಹೊಸ ಹೊಸ ನಾಟಕಗಳನ್ನ 10 ದಿವಸಕ್ಕೆ 15 ದಿವಸಕ್ಕೆ ಬೇರೆ ಬೇರೆ ನಾಟಕಗಳನ್ನ ಆಡ್ತೀನಿ. ಅತಿ ಪ್ರಾಮುಖ್ಯವಾದಂತಹ ನಮ್ಮ ಸಂಘದ ನಾಟಕಗಳು ನವಲಗುಂದದ ನಾಗಲಿಂಗ ಲೀಲೆ, ಹಾಗೂ ಶಿಶುನಾಳದ ಶರೀಫ ಶಿವಯೋಗಿ, ಹಾಗೂ ಮಗ ಹೋದರೂ ಮಾಂಗಲ್ಯ ಬೇಕು, ಮಾತುಕೊಟ್ಟ ಮುತ್ತೈದೆ, ಹಸಿರು ಬಳೆ, ಚೆನ್ನಪ್ಪ ಚೆನ್ನಗೌಡ, ಇನ್ನು ಹಲವಾರು ನಾಟಕಗಳಿವೆ. ಚೂಡ ಮಾಡಿದ ಕಿತಾಪತಿ, ಖಾನಾವಳಿ ಚೆನ್ನಿ, ಎಲ್ಲಾ ನಾಟಕಗಳನ್ನ ನಮ್ಮ ಸಂಸ್ಥೆಯಿಂದ ಅಭಿನಯಿಸ್ತೀವಿ. ಇನ್ನು ಸುಮಾರು 3-4 ತಿಂಗಳುಗಳ ಕಾಲ ತಮ್ಮೆಲ್ಲರ ಸೇವೆಯನ್ನು ಮಾಡಲು ನವಲಗುಂದ ನಗರದಲ್ಲಿ ನಮ್ಮ ತಂಡ ಇರುತ್ತೆ, ತಮ್ಮೆಲ್ಲರ ಸೇವೆಯನ್ನ ಮಾಡುತ್ತೆ. ಈ ನಿಮ್ಮ ನವಲಗುಂದದ ಮಗನಿಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.